ನಮಸ್ಕಾರ ಸರ್. ತಮ್ಮ ಪರಿಚಯ? ನಮ್ಮದು ಸೋಮಶೇಖರ್ ಅಂತ. ನಮ್ಮದು ಬೆಳವಡಿ ಗಣೇಶ್ ಟೆಂಡರ್ಸು. ಓಕೆ. ಇದು ಮಿನಿ ಟ್ರ್ಯಾಕ್ಟರ್ ಸರ್. ಇದು ಅಂದರೆ ಟ್ರ್ಯಾಕ್ಟರ್ ಅಲ್ಲ, ಟೂಲ್ ಬಾರ್ ಅಂತ. ಇದು 18 HP ಡಿಸೈಲು. ಸೇಮ್ ದೊಡ್ಡ ಟ್ರ್ಯಾಕ್ಟರ್ ಏನಿದೆಯಲ್ಲ ಅದೇ ವರ್ಕು. ಈ ಥರ ಹೈಟ್ ಇದು ದೊಡ್ಡ ಬೆಳೆಯಲ್ಲಿ ಎಡೆ ಕುಂಟಿ ಮಾಡ್ಕೊಳ್ಳೋಕ್ಕೆ ಮತ್ತು ಸ್ಪೇರ್ ಮಾಡ್ಕೊಳ್ಳೋಕ್ಕೆ ಬರ್ತದೆ ಸರ್. ಮತ್ತು ವಿದೌಟ್ ಇದನ್ನು ಬಿಚ್ಚಿ ಇಲ್ಲಿ ಹಾಕೊಂಡ್ರೆ ನಿಮಗೆ ರೂಟ್ರು ಕುಂಟಿ ಎಲ್ಲ ಹೊಡಲಿಕ್ಕೆ ಬರ್ತದೆ ಸರ್ ಹೊಲದಲ್ಲಿ. ಸೊ ಫಸ್ಟ್ ಇದು ಈ ಟ್ರ್ಯಾಕ್ಟರ್ ಯಾವ ಕಂಪನಿದು ಅಥವಾ ಇದು ಇಲ್ಲ ಸರ್, ಇದು ಟ್ರ್ಯಾಕ್ಟ್ರು ಜೈ ಕಿಸಾನ್ ಅಂತ. ಮ್ಯಾನುಫ್ಯಾಕ್ಚರ್ ಗುಜರಾತು. ನಾವು ಡೀಲರು. ಓಕೆ. ಬೈಲೊಂಗ್ಲ ಹತ್ರ ಬೆಳವಡಿ ಗಣೇಶ್ ಟೆಂಡರ್ಸ್. ಈ ಬೇರೆ ಮಿನಿ ಟ್ರ್ಯಾಕ್ಟರ್ಗೂ ಇದಕ್ಕೂ ಏನು ವ್ಯತ್ಯಾಸ? ಬೇರೆ ಮಿನಿ ಟ್ರ್ಯಾಕ್ಟರ್ಗೂ ಇದಕ್ಕೂ ಅಂದರೆ ಸೇಮ್ ಸರ್, ಎರಡು ಒಂದೇ. ಇದು ಏನಾಗ್ಬಾರ್ದು ಸರ್, ಇದು ಟ್ರ್ಯಾಕ್ಟರ್ ಅಂತಾರೆ, ಟ್ರ್ಯಾಕ್ಟರ್ ಅಲ್ಲ, ಟೂಲ್ ಬಾರ್ ಅಂತ ಬರ್ತದೆ ಸರ್. ಇದು ಇನ್ಸೂರೆನ್ಸು ಮತ್ತು ಇದಿಲ್ಲ ಸರ್. ಇದು ಅಗ್ರಿಕಲ್ಚರ್ ಪರ್ಪಸ್ ಮಾತ್ರ, ರೋಡ್ ಯೂಸ್ ಇಲ್ಲ. ಇದು ಸೇಮ್ P2 ಇದೆ ಸರ್. ದೊಡ್ಡ ಟ್ರ್ಯಾಕ್ಟರ್ ಗತೆ 540 ಇದೆ, 1000 ಇದೆ ಸರ್. ಮತ್ತು ಇದು ಟೂಲ್ ಬಾರ್ ಹೈಟ್ ಮಾಡೋದ್ರಿಂದ ಸರ್ ಅದು ದೊಡ್ಡದು ಬೆಳೆ ಆಗ್ತದಲ್ಲ, ನಡು ಸೆಂಟರ್ ಹೋಗ್ತದೆ ಸರ್. ಇಲ್ಲಿ ಎಡೆ ಕುಂಟೆ ಹಾಕೊಂಡ್ರೆ ಈಸಿಯಾಗಿ ಮುರಿದಿಲ್ಲ ಸರ್, ಬೆಳೆಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ ದೊಡ್ಡ ಬೆಳೆ ಇದ್ದರೆ. ಮತ್ತು ಸ್ಪ್ರೇಯರ್ ಮಾಡಲಿಕ್ಕೂ ನಡೀತದೆ ಸರ್ ದೊಡ್ಡ ಬೆಳೆಯಲ್ಲಿ. ಸೊ ಸ್ಪ್ರೇಯರ್ಗೆ ಎಡೆ ಕುಂಟೆ ಹೊಡಿ? ಹಾಂ ಸರ್. ಇದು ಒಂದ್ಸತಿ ಹಾಕಾದ್ಮೇಲೆ ತೆಗೆದು ಪುನಃ ನಾರ್ಮಲ್ ಮಾಡ್ಕೋಬೋದು ಸರ್. ಈ ಥರ ಮಾಡ್ಕೋಬೋದು ಸರ್ ಇದನ್ನು. ಈ ಥರ ಮಾಡ್ಕೋಬೋದು? ಹೌದು ಸರ್. ಎಷ್ಟೊತ್ತಾಗುತ್ತೆ ಇದು 1-2 ಗಂಟೆ ಇರ್ತದೆ ಸರ್ ಬಿಚ್ಚಿ ನಾವು ಮಾಡ್ಕೊಳ್ಳಿಕ್ಕೆ. ಇದೇ ಥರ ಇದಕ್ಕೆ ರೋಟರಿನೂ ಹಾಕೋಬೋದಾ? ಹಾಂ, ಇದು ಈ ಗಾಡಿನ ಈ ಥರ ಮಾಡ್ಕೊಂಡು ಈ ಥರ ರೋಟರ್ ಹಾಕ್ಬೋದು ಸರ್. ಓಕೆ. ಇದು ಬಿಚ್ಚಕ್ಕೆ ಪುನಃ ಫಿಟ್ ಮಾಡೋಕ್ಕೆ ಎಲ್ಲ ಎಷ್ಟೊತ್ತಾಗುತ್ತೆ? ಇದು 2 ಗಂಟೆಯಲ್ಲಿ ಆಗ್ತದೆ ಸರ್. ಅದು ಜಾಕ್ ಇಟ್ಕೊಂಡು ಇದನ್ನು ಈ ಕವರು ಓಪನ್ ಮಾಡ್ಕೊಂಡು ಬಿಚ್ಚಿ ಈ ವೀಲ್ ಇಲ್ಲಿ ಕುಂಡಿಸ್ಕೊಂಬಿಡು ಸರ್. ಇದನ್ನು ರೈತರೇ ಮಾಡ್ಕೋಬೋದಾ ಅಥವಾ? ರೈತರು ಮಾಡ್ಕೋಬೋದು ಸರ್. ಹಾಂ. ಇದು ಕೊಟ್ಟಿದ್ರ ಗಾಡಿಗಳನ್ನ ಇದುವರೆಗೆ ಸರ್? ಇದು ನಮ್ಮ ಹತ್ರ ಬೈಲೊಂಗ್ ಹತ್ರ ಕೊಟ್ಟಿದ್ದೀವಿ ಸರ್, ಮತ್ತು ಗೋಕಾ ಕೊಟ್ಟಿದ್ದೀವಿ, ಈ ಕಡೆ ಸಿಂದಗಿ ಕೊಪ್ಪಳ ಕೊಟ್ಟಿದ್ದೀವಿ ಸರ್. ಯಾವ ಬೆಳೆಗಳಿಗಾಗುತ್ತೆ ಇದು ಯಾವ ಬೆಳೆ ಅಂದರೆ ಸರ್, ಇದು ನಮ್ಮ ಆಚೆ ಈಗ ಹತ್ತಿ, ಗೊಂಜಾಳ, ಸೋಯಾಬಾನ ಇವಕ್ಕೆಲ್ಲ ಉಪಯೋಗ ಆಗ್ತದೆ. ಮತ್ತು ನೀವು ಬೇರೆ ರೈತರು ದಾಳಂಬ್ರಿ, ಅಡಿಕೆ ತೋಟ ಹಾಕ್ತಾರೆ ಸರ್, ಅದರಲ್ಲೂ ಬರ್ತದೆ ಸರ್. ಇದು ದಾಳಂಬಿ ಎಲ್ಲ ಉದ್ದ ಇರುತ್ತಲ್ಲ, ಇದು ಮಧ್ಯದಲ್ಲಿ ಹೆಂಗೆ ಹೋಗುತ್ತೆ? ದಾಳಂಬ್ರಿ ಉದ್ದ ಇರುತ್ತೆ ಸಲ್ರಿ. ಇದು ರೂಟರ್ ಮಾಡ್ತಾರಲ್ಲ ಸರ್, ಒಳಗೆ ದಾಳಂಬ್ರಿ ಆಚೆ ಈಚೆ ದಾಳಂಬ್ರಿ ಸರ್. ನಡು ಇದನ್ನು ರೂಟರ್ ಮಾಡ್ಬೋದು ಸರ್. ಇದು ಎಷ್ಟು ಅಗಲ ಇದೆ ಈ ಸರ್? ಇದು 4 ಫೂಟು 2 ಇಂಚ್ ಕಮ್ಮಿ ಇದೆ ಸರ್. ಇದು 3 ಫೂಟು 2 ಇಂಚ್ ಕಮ್ಮಿ ಇದೆ ಸರ್. ಎತ್ತರ ಇದ್ರದ್ದು 3.5 ಇದೆ ಸರ್. ನೆಲದಿಂದ ಈ ಚೆಸ್ವರೆಗೆ. ಸೊ 3.5 ಅಡಿ ಕೆಳಗಡೆ ಯಾವ ಬೆಳೆ? ಎಲ್ಲ ಬೆಳೆಗೂ ಈಸಿಯಾಗಿ ಪಾಸ್ ಆಗುತ್ತೆ ಸರ್. ಇದು ಏನು ರೈತರು ಇದು ಎಷ್ಟು ವರ್ಷದಿಂದ ಬಿಡ್ತಾ ಇದ್ದಾರೆ ಇದನ್ನು? ನಮ್ಮ ಆಚೆ ರೈತರು ಒಂದು 5-6 ವರ್ಷ ಆಯ್ತು ಸರ್ ಇದು ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಇದು ನಮ್ಮಲ್ಲಿ ಕಬ್ಬಿಗೆ ಫುಲ್ ಇದೆ ವರ್ಕ್ ಇದೆ ಸರ್. ಇದ್ರದ್ದು ಕಬ್ಬಲ್ಲಿ ರೂಟ್ರೂ ಆಗ್ತದೆ ಸರ್, ಮತ್ತು ಒಳ್ಳೆ ಫ್ರಂಟ್ ಇದನ್ನು ಜೋಡಿಸ್ಕೊಂಡ್ರೆ ಇದು ಬೋದ್ ಆಗ್ತದೆ ಸರ್. ಇದು ಮಣ್ಣು ಕಬ್ಬಿಗೆ ತೆಗೆದೋಗುತ್ತೆ ಸರ್. ಸೊ ಇದ್ರ ಬೆಲೆ ಎಷ್ಟಾಗುತ್ತೆ ಟೂಲ್ ಬಾರ್ದು? ಇದು ಸರ್ 3,40,000 ಆಗ್ತದೆ ಸರ್. ಇದು ಬರೀ ಟೂಲ್ ಬಾರ್ಗೆ ಅಥವಾ ಇಡೀ ಟ್ರ್ಯಾಕ್ಟರ್ಗೆ? ಇದು ಇಡೀ ಟ್ರ್ಯಾಕ್ಟರ್ ಸರ್. ಇದು ಇಡೀ ಟ್ರ್ಯಾಕ್ಟರ್ಗೆ ಎಷ್ಟು? 3,40,000 ಸರ್. ಸರಿ. ಇದು 2,55,000 ಸರ್. ಓಕೆ. ಇದನ್ನ ಸೇರಿಸಿ? ಇಲ್ಲ ಸರ್, ಇದು ಬಿಟ್ಟು ಸರ್. ಇದು ಬಿಟ್ಟು ಇದು 55 ಆಗ್ತದೆ ಸರ್. ಇದೇನಿದು ರೋಟೋವೇಟರ್? ಇದು ರೂಟರ್ ಸರ್. ಇದು ಬ್ಯಾಕು ಮತ್ತು ಫ್ರಂಟ್ ಸರ್. ಫ್ರಂಟ್ ಇದೆಯಾ? ಹಾಂ, ಎರಡೂ ಇದೆ ಸರ್. ಇಲ್ಲಿ ಈಚೆಗೂ P2 ಇದೆ ಸರ್, ಈಚೆಗೂ ಜೋಡಿಸೋಲಿಕ್ಕೆ ಇದೆ ಸರ್. ಓಕೆ. ಮುಂದೆ ಹಾಕೋದ್ರಿಂದ ಏನು ಉಪಯೋಗ? ರೋಟೋವೇಟರ್ ಮುಂದೆ ಹಾಕಿದರೆ ಸರ್ ರೂಟರ್ ಆಗ್ತದೆ, ಈಚೆ ಹಾಕಿದರೆ ಬೋರ್ ಆಗ್ತದೆ ಸರ್. ಅದು ಮಣ್ಣು ಗಿಡಕ್ಕೆ ತೆಗೆದೋಗುತ್ತೆ ಸರ್. ಓಕೆ. ಸೊ ಇದು ಮಣ್ಣೆತ್ತ ಹಾಕತ್ತೆ ಈ ಕಡೆ ಹಾಕತ್ತೆ? ಹೌದು ಸರ್. ಇನ್ನೂ ಎತ್ತರ ಮಾಡ್ಬೋದಾ ಇದು? ಇಲ್ಲ ಸರ್, ಲಾಸ್ಟ್ ಸರ್. ಇದು ಇದೆ ಹಾಂ, ಇದೆ ಒಂದೇ ಐಟು ಸರ್. ಅವ್ರಿಗೆ ರೈತರಿಗೆ ಬೇಕಂದ್ರೆ ಸರ್ ಈ ವೀಲ್ ತೆಗೆದು ಕೆಬ್ಬಿನ ವೀಲು ಎತ್ತರ ಇದ್ದು ಕೆಬ್ಬಿನ ವೀಲ್ ಹಾಕೋಬೋದು ಸರ್. ಅವರು ಕಬ್ಬಿಣದ ವೀಲು ಹಾಕ್ಬೋದು ಸರ್. ಅದು ಬೆಲೆ ಜಾಸ್ತಿ ಆಗುತ್ತೆ? ಹಾಂ, ಅದು ರೇಟ್ ಜಾಸ್ತಿ. ಇದು ಅವ್ರು ಮಾಡಿಸ್ಕೋಬೋದು ಸರ್ ಅದನ್ನು ರೈತರು.
ಬಾಳಿಕೆ ಆಗಿದೆ ಸರ್ ಇದು. ಅಂದರೆ ಇದು ಮೇಂಟೆನೆನ್ಸ್ ಕಮ್ಮಲ್ಲ, ಜೀರೋ ಮೇಂಟೆನೆನ್ಸು, ಮತ್ತು ಗದ್ದೆಯಲ್ಲಿ ಎಲ್ಲ ಉಪಯೋಗ ಆಗ್ತದೆ ಸರ್ ಇದು. ಗದ್ದೆಲು ಹಾಂ. ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಫೋನ್ ನಂಬರ್. ನಮ್ಮದು 9964411190 ಸರ್. ಇದು ಎಲ್ಲಿ ಬರುತ್ತೆ ನಿಮ್ಮ ಶೋರೂಮ್? ಬೈಲೋಂಗ್ ಹತ್ರ ಬೆಳವಡಿ ಸರ್, ಮಲ್ಲಮ್ಮನ ಬೆಳವಡಿ. ಈಗ ಬೇರೆ ಭಾಗದಲ್ಲಿ ಯಾರಾದರೂ ಕರ್ನಾಟಕದಲ್ಲಿ ತೊಗೊಂಡಿದ್ದನ್ನು ಅವ್ರಿಗೆ ಪ್ರಾಬ್ಲಮ್ ಬಂತು ಅಂದರೆ ನಾವು ಮೆಕ್ಯಾನಿಕಲ್ ಕಳಿಸ್ತೇವೆ ಸರ್. ಇದರಲ್ಲಿ ಸಾಮಾನ್ಯವಾಗಿ ಏನು ಸಮಸ್ಯೆಗಳು ಬರುತ್ತೆ? ಇದು ಸಾಮಾನ್ಯವಾಗಿ ಏನು ಸಮಸ್ಯೆ ಬರೋದಿಲ್ಲ ಸರ್. ಹೋದರೆ ಭಾಳ ಮಾಡಿದರೆ ಕ್ಲಚ್ ಪ್ಲೇಟ್ ಹೋಗ್ಬೋದು ಸರ್. ಓಕೆ, ಇದರ ಕ್ಲಚ್ ಪ್ಲೇಟ್ ಹೋದರೆ ಒಮ್ಮಿನಿ ಕ್ಲಚ್ ಪ್ಲೇಟ್ ಆಗ್ತದೆ ಸರ್ ಇದಕ್ಕೆ. ಓಕೆ, ಇದಕ್ಕೆಲ್ಲ ಏನಾದರೂ ಮೇಂಟೆನೆನ್ಸ್ ಅದು ಇದು ಮಾಡಬೇಕಾ? ಗ್ರೀಸ್ ಹಾಕೋದು? ಈ ಚೈನಿಗೆ ಗ್ರೀಸ್ ಮಾಡ್ಬೇಕು ಸರ್. ಚೈನಿಗೆ ಮಾತ್ರ ಗ್ರೀಸ್ ಮಾಡಬೇಕು. ಮತ್ತು ಇಂಜನ್ ಆಯಿಲ್ ಚೇಂಜ್ ಮಾಡ್ಕೋಬೇಕು, ಗೇರ್ ಆಯಿಲು ಚೆಕ್ ಮಾಡ್ತಾ ಇರ್ಬೇಕು ಸರ್ ಅದನ್ನು. ಓಕೆ, ಅದು ಸಾಮಾನ್ಯ ಹೌದು, ಎಲ್ಲ ಸೇಮ್. ಸರಿ, ಎಲ್ಲ ಮಾಹಿತಿಗೆ ಧನ್ಯವಾದ. ನಮಸ್ಕಾರ ಸರ್.